ಹಾಡುವಾಗ ನಿನಗೆ ನಾನು ಸಿರಿ ಹಾಡುವಾಗ ಬದುಕು ಸುಖವೇ ದಿನವೂ ಆನಂದವೇ ಎಲ್ಲ ಹೀಗೆ ನಾನು ಸಿರಿ ಹಾಡುವಾಗ ಬದುಕು ಸುಖವೇ ಹಾಡುವ ನುಡಿಯು ಜೇನಿನ ಸಿಹಿಯು ನಡೆಯುವ ಹೂವಿನ ಹಾದಿಯು ಅನುರಾಗ ಅನುರಾಗ ಅನುಗಳ ಅನುರಾಗ ಶುಭಯೋಗ ಧರಿಸ ಧರಿಸ ಧರಿ ಧರಿಸ ಧರಿಸ ಧರಿ ಧರಿಸ ಧರಿಸ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜತೆಯಾದಾಗ ದಿನವೂ ಆನಂದವೇ ಎಂದೋರಿಗೆ ನಾನು ಸಿರಿ ಹಾಡುವಾಗ ಬದುಕು ಸುಖವೇ ಆಸೆಗಳೆಲ್ಲ ಪುಷ್ಪ ಸುವಾಸವಿ ರಾತ್ರಿಗಳೆಲ್ಲ ಮೊದಲಿನ ರಾತ್ರಿ ಧರಿಸ ಧರಿಸ ಧರಿ ಧರಿಸ ಧರಿಸ ಧರಿ ಧರಿಸ ಧರಿಸ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜತೆಯಾದಾಗ ದಿನವೂ ಆನಂದವೇ ಎಂದೋರಿಗೆ ನಾನು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ ಅಣ್ಣ ಅತ್ತಿಗೆ ಮೈದುನ ಈಗ ಬಂದೇನಪ್ಪ? ಹೌದು ಅತ್ತಿಗೆ, ಈಗಲೇ ಬಂದೆ. ಇದೇನಪ್ಪ ಸಹೋದರ, IPS ಪರೀಕ್ಷೆ ಬರೆಯಲು ಹೋದ ನೀನು ಬರುವಾಗ ಕಾಕಿ ಅರ್ಬಿ ಹಾಕಿಕೊಂಡು ಬರೋದು ಬಿಟ್ಟು ಇದೇನು ಮಣ್ಣಿನ ಮಗ ರೈತನ ಉಡುಪು ಧರಿಸಿಕೊಂಡು ಬಂದಿರುವಲ್ಲ? ಹಾ ಏನ್ ಸಮಾಚಾರ ಅಣ್ಣ? ನಿಜವಾಗಲೂ ನಾವು ಮಣ್ಣಿನ ಮಕ್ಕಳಿಲ್ಲವೇನಣ್ಣ? ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆಂದು ಗಾದೆ ಮಾತಿದೆ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲೆಂದಾಗ ಈ ವೇಷ ಧರಿಸಿಕೊಂಡು ಈ ಲಕ್ಷ್ಮೀ ಪೂಜೆ ಓಡೋಡೆ ಬಂದೆ ಅಣ್ಣ, ಓಡೋಡೆ ಬಂದೆ. ಸಂತೋಷ ಸಹೋದರ, ಸಂತೋಷ. ಈ ನಿನ್ನ ನುಡಿ ಕೇಳಿ ಗಂಡದೆ ರೈತನ ಭೀತೆ ಹೊಂಟೆ. ಹೋಗು, ಆ ನನ್ನ ತಾಯಿಯನ್ನು ನಮಸ್ಕರಿಸಿಕೊಂಡು ಬಾ. ಆಯ್ತಣ್ಣ, ಆ ತಾಯಿಯ ಜೊತೆಗೆ ನಿನ್ನ ಆಶೀರ್ವಾದವುದು ನನಗೆ ಬಹುಮುಖ್ಯವಿದೆ ಅಣ್ಣ. ಎದ್ದೇಳು ಸಹೋದರ, ಎದ್ದೇಳು. ನಮಗೆ ಜನ್ಮ ಕೊಟ್ಟ ಈ ಭಾರತಾಂಬೆಯ ರೌಡಿಗಳ ಹೊಡೆತಕ್ಕೆ ಸಿಕ್ಕಿ ನಿರಾಶೆ ಎಂಬ ನಿಟ್ಟುಸಿರಿಯಿಂದ ಬಳಲಿದೆ.
ಲಂಚವೆಂಬ ಸರಪಳಿಯನ್ನು ಕಟ್ಟಿಸಿ ಹಾಕಿಕೊಂಡು ಸದಾ ನರಳುತ್ತಿದ್ದಾಳೆ. ಮುಂದೊಂದು ದಿನ ನಿನ್ನ ನ್ಯಾಯ ಎಂಬ ಖಡ್ಗದಿಂದ ಸರಪಳಿಯನ್ನು ಕತ್ತರಿಸಿ ಹಾಕಿ ಅನ್ಯಾಯ ಎಂಬ ಪುನರ್ಜನ್ಮ ಕೊಡಿಸಿದಾಗ ಆವಾಗ ನಿನ್ನ ಸಹೋದರನಾಗಿ ಹುಟ್ಟುವುದಕ್ಕೆ ಸಾರ್ಥಕವಾಗುತ್ತದೆ. ಇದೇ ನನ್ನ ಬಲವಾದ ಆಶೀರ್ವಾದ. ಹೌದಪ್ಪ ಮೈದುನ, ರೈತರು ಕಷ್ಟಪಟ್ಟ ಬೆಳೆದ ಮಾಲನ್ನ ಸರಿಯಾಗಿ ಅದಕ್ಕೆ ಬೆಲೆ ಹಾಕಲಾರದೆ ತಮ್ಮಿಷ್ಟಕ್ಕೆ ಬೆಳೆದ ಆ ಫಲವನ್ನ ತಮ್ಮ ಕೈವಶ ಮಾಡಿಕೋಬೇಕೆಂಬ ದುರಾಸೆಯಿಂದ ಅದೆಷ್ಟು ಮೋಸ ವಂಚನೆ ಮಾಡುತ್ತಿದ್ದಾರೆ ಇಂದಿನ ದುಷ್ಟ ರಾಜಕಾರಣಿಗಳು. ಅಂಥವರಿಗೆಲ್ಲ ನೀನು ಬುದ್ಧಿ ಕಲಿಸಲು ಒಬ್ಬ ದಕ್ಷ ಅಧಿಕಾರಿಯಾಗಿ ಅವರನ್ನ ನೀನು ಒದ್ದು ಓಡಿಸುವ ವೀರ ಶೂರನಾಗಿರಬೇಕೆಂಬುದೇ ನನ್ನ ಬಲವಾದ ಆಸೆಯಪ್ಪ. ಆಯ್ತು ಅತ್ತಿಗೆ, ಆಯ್ತು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನೊಬ್ಬ ದೊಡ್ಡ ಪೊಲೀಸ್ ಅಧಿಕಾರಿ ಆದರೆ ಕಂಡ ಹೆಂಡದಿಂದ ಕಂಡವಳಿಗೆ ಕೈ ಮಾಡಿದ ಆ ಬಂಡರ ರುಂಡಾನೇ ತೆಗಿತೀನಿ. ಶ್ರೀಮಂತರ ದರ್ಪದಿಂದ ಬಡವರನ್ನು ಒದ್ದಾಳುವ ಆ ರೌಡಿಗಳಿಗೆ ನಾನು ನಾಗರ ಸರ್ಪವಾಗಿ, ಅರಸನೆಂದು ಆನೆ ಹತ್ತಿದ ಕುನ್ನಿಗಳಿಗೆ ನಾನು ಪುಂಡ ಪರಶುರಾಮನಾಗಿ, ತಾಯಿಯ ಕುತ್ತಿಗೆ ಕೊಯಲೋಟ ಆ ರೌಡಿಗಳಿಗೆ ನಾನು ಯಮನಾಗಿ, ಸತ್ಯ ಎಂಬ ಶಿಖರದ ಮೇಲೆ ಮಮತೆ ಎಂಬ ಅಣತೆ ನೆಟ್ಟು ಮಮಕಾರ ಎಂಬ ಎಣ್ಣೆ ಸುರಿದು ಶ್ರದ್ಧೆಯಿಂದ ದೀಪ ಹಚ್ಚಿಸಿದ್ದರೆ ನನ್ನ ಹೆಸರು ಕಲಿಯುಗದ ಬಲಭೀಮನೇ ಅಲ್ಲ. ಸಹೋದರ, ಈ ನಿನ್ನ ನುಡಿ ಶಿವನಡಿಗಿರಬೇಕು. ಕಚ್ಚಿ ಕೈ ಬಾಯಿಯು ಮೂರು ಕೂಡ ನಿನ್ನಿಚ್ಛೆ ಅಂತಿರಬೇಕು. ಕಾಡನ್ನೇ ಕದ್ದು ನಾಡನ್ನೇ ನಡಗಿಸಲು ಹೊರಟ ಕಾಡುಗುಳ್ಳ ವೀರಪ್ಪನನ್ನೇ ಗುಂಡಿಟ್ಟ ಕೊಂದ ಈ ನನ್ನ ಕರ್ನಾಟಕ ಪೊಲೀಸ್. ಮಲ್ಲಿಕಾರ್ಜುನ ಬಂಡೆಯಂತೆ, ತಮಿಳುನಾಡಿನ ಅಣ್ಣೆ ಮಲೆಯಂತೆ, ಕಿರಣ್ ಬೇಡಿಯಂತೆ ನೀನು ದಿಟ್ಟ ಪೊಲೀಸ್ ಅಧಿಕಾರಿಯಾಗಿ ಕೀರ್ತಿ ಜಯಶಾಲಿಯಾಗಿ ಬಾ. ಆಯ್ತಣ್ಣ, ನಿನ್ನ ಆಶೀರ್ವಾದವನ್ನು ನನ್ನ ಮೇಲಿದ್ದರೆ ಈ ನಾಡಿನ ದುಷ್ಟರ ಹಣೆ ಬರವನ್ನೇ ಬದಲಾಯಿಸುತ್ತೇನೆ. ಅಷ್ಟೇ ಅಲ್ಲ ಸೋದರ, ಕಾಕಿ ಅಂದರೆ ಕಾನೂನು ಪಾಲಿಸೆಂಬಂದರ್ಥ. ಲಂಚದ ಆಶೆಗೆ ಬಿದ್ದು ನಿಮ್ಮ ಕಾನೂನನ್ನು ಮರೆತು ನಿಮ್ಮ ಕೀರ್ತಿಗೆ ಮಸೆ ಬೆಳೆದಿರಿ. ಎಷ್ಟೋ ಅಧಿಕಾರಿಗಳು ಲೋಕಾಯುಕ್ತರಿಗೆ ಕೈಗೆ ಸಿಕ್ಕಿ ತಮ್ಮ ಅಧಿಕಾರವನ್ನು ಕಳೆದುಕೊಂಡು ಭ್ರಷ್ಟ ಅಧಿಕಾರಿಗಳಾಗಿದ್ದಾರೆ. ಅವರಂತೆ ನೀನಾಗಬೇಡ. ನೀನು ಕರ್ನಾಟಕದ ಹೆಮ್ಮೆಯ ಪುತ್ರ, ಪ್ರಾಮಾಣಿಕ ಲೋಕಾಯುಕ್ತ ಅಧಿಕಾರಿ ಸಂತೋಷ್ ಕುಮಾರ್ ಅಂತೆ ನೀನು ದಿಟ್ಟ ಛಲದಿಂದ ಬಾಳು. ಆಯ್ತಣ್ಣ, ಅಡಿಗೆ ಅಡಿಗೆಯೂ ನಿನ್ನ ನುಡಿ ಪಾಲಿಸಿ ಸದಾ ದೃಢ ಸರ್ಕಾರದ ಸೇವಕನಾಗಿ ನಿನ್ನ ಹೆಸರು ತರ್ತೀನಣ್ಣ, ನಿಮ್ಮ ಹೆಸರು ತರ್ತೀನಿ. ಸಂತೋಷ ಸಹೋದರ, ಸಂತೋಷ. ಇದೇ ಒಂದು ಸಂತೋಷ ಸಮಯದಲ್ಲಿ ಮಧುರವಾದ ಹಾಡು ಹಾಡೋಣ ಬನ್ನಿ.